ಮತ್ತು ಸಂಶೋಧನಾ ಕ್ಷೇತ್ರದಲ್ಲಿ ಗಂಭೀರವಾಗಿ ತೊಡಗಿಕೊಂಡಿರುವ ಕೆಲವೇ ಕೆಲವು ಮಹಿಳಾ ಸಾಧಕಿಯರಲ್ಲಿ ಡಾಕ್ಟರ್ ವೈಸಿ ಭಾನುಮತಿ ವಿಶೇಷ ಉಲ್ಲೇಖಕ್ಕೆ ಅರ್ಹರು. ಪ್ರಾಚೀನ ಹಸ್ತಪ್ರತಿ ಅಧ್ಯಯನ, ಹಳೆಗನ್ನಡ ಗ್ರಂಥ ಸಂಪಾದನೆ, ಜಾನಪದ ಅಧ್ಯಯನ, ವಿಮರ್ಶೆ, ಶಿಶು ಸಾಹಿತ್ಯ, ಹೀಗೆ ಸಂಶೋಧನೆ ಮತ್ತು ಅಧ್ಯಯನಕ್ಕೆ ಸಂಬಂಧಪಟ್ಟ ಹತ್ತು ಹಲವು ಕಾರ್ಯಗಳಲ್ಲಿ ಭಾನುಮತಿಯವರು ಇಂದಿಗೂ ಸಕ್ರಿಯರಾಗಿದ್ದಾರೆ. ಇದುವರೆಗೂ ಸುಮಾರು 50ಕ್ಕೂ ಹೆಚ್ಚು ಗ್ರಂಥಗಳನ್ನು ಮತ್ತು 150ಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳನ್ನು ಪ್ರಕಟಿಸಿದ ಕೀರ್ತಿ ಡಾಕ್ಟರ್ ವೈಸಿ ಭಾನುಮತಿ ಅವರದು. ಡಾಕ್ಟರ್ ವೈಸಿ ಭಾನುಮತಿ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಪುಟ್ಟಹಳ್ಳಿಯವರು. ಮೈಸೂರಿನ ಮಹಾರಾಣಿ ಕಾಲೇಜಿನಿಂದ ಬಿಎಸ್ಸಿ ಮತ್ತು ಮಂಗಳೂರು ವಿಶ್ವವಿದ್ಯಾಲಯದಿಂದ ಎಂಎ ಪದವಿ ಪಡೆದ ನಂತರ ಡಾಕ್ಟರ್ ವೈಸಿ ಭಾನುಮತಿ ಅವರ ವೃತ್ತಿ, ಪ್ರವೃತ್ತಿ ಮತ್ತು ಹವ್ಯಾಸ ಎಲ್ಲವೂ ಸಂಶೋಧನಾ ಕ್ಷೇತ್ರವೇ ಆಗಿತ್ತು. ಮೈಸೂರು ವಿಶ್ವವಿದ್ಯಾನಿಲಯದ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ 39 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಈಗ ನಿವೃತ್ತರಾಗಿದ್ದಾರೆ. ಡಾಕ್ಟರ್ ವೈಸಿ ಭಾನುಮತಿ ಅವರ ಪ್ರಪ್ರಥಮ ಕೃತಿ ಪ್ರಾಚೀನ ಗ್ರಂಥವಾದ ಪುರಾತನ ಚರಿತೆಯ ಸಂಪಾದನೆ. ವೃತ್ತಿ ಮತ್ತು ಪ್ರವೃತ್ತಿ ಎರಡೂ ಒಂದೇ ಆಗಿದ್ದರಿಂದ ನನಗೆ ಒಂದಾದ ಮೇಲೆ ಒಂದು ಕೃತಿಗಳನ್ನು ತಗೊಂಡು ಪ್ರಕಟಿಸ್ತಾ ಹೋದೆ, ಹಳೆಗನ್ನಡ ಗ್ರಂಥಗಳನ್ನು. ಆ ಹೊತ್ತಿನಲ್ಲಿ ನನಗೆ ಇಲ್ಲಿ ಅಧ್ಯಯನ ಸಂಸ್ಥೆಯ ಒಂದು ಪರಿಸರ ಕೂಡ ಹೇಗಿತ್ತು ಅಂತಂದರೆ, ಎಲ್ಲಿ ನಾವು ಕಣ್ಣು ಹಾಯಿಸ್ದಲ್ಲೆಲ್ಲ ಬರೀ ವಿದ್ವಾಂಸರೇ ಕಾಣಿಸ್ತಾ ಇದ್ದರು. ಅದು ತುಂಬ ಹಿರಿಯ ವಿದ್ವಾಂಸರುಗಳಿದ್ದರು. ಮತ್ತು ಹಸ್ತಪ್ರತಿ ವಿಭಾಗದಲ್ಲಿ ನಮ್ಮ ಬಸವರಾಧ್ಯರು ಅಂಥವ್ರು ಇದ್ದರು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾನು ಈ ಕೆಲಸವನ್ನು ಕಲಿತೆ. ಹೇಗೆ ಒಂದು ಹಳೆಗನ್ನಡ ಗ್ರಂಥವನ್ನು ಹೇಗೆ ಸಂಪಾದನೆ ಮಾಡಬೇಕು ಅನ್ನೋದನ್ನು ಕಲಿತೆ. ದಶಾವತಾರ ಚರಿತೆ, ವಿಜಯಕುಮಾರಿ ಚರಿತೆ, ಭೈರವೇಶ್ವರ ಪುರಾಣ, ಅರಸರ ಚರಿತ್ರೆಗಳು, ಸೌಂದರ್ಯ ಕಾವ್ಯ, ಹೀಗೆ 28 ಪ್ರಾಚೀನ ಗ್ರಂಥ ಸಂಪಾದನೆಗೆ ಸಂಬಂಧಿಸಿದ ಕೃತಿಗಳನ್ನು ಅವರು ಹೊರತಂದಿದ್ದಾರೆ. ಒಂದು ಹಳೆಗನ್ನಡ ಗ್ರಂಥ ಸಂಪಾದನೆ ಅಷ್ಟೇ ಮಾಡಲಿಲ್ಲ ನಾನು, ಹಸ್ತಪ್ರತಿನಲ್ಲಿ ಗ್ರಂಥದ ಆಚೆಗೆ ಕೆಲವು ವಿಚಾರಗಳನ್ನು ನಮ್ಮ ಲಿಪಿಕಾರರು ಬರೆದಿರ್ತಾರೆ, ಅದರ ಅಧ್ಯಯನಗಳು ಹೆಚ್ಚಿಗೆ ಆಗಿರಲಿಲ್ಲ, ಲಿಪಿಕಾರರ ಅಧ್ಯಯನಗಳು. ಯಾಕೆಂದರೆ ಅವರು ಸ್ವಂತ ವಿಚಾರಗಳನ್ನು ಬರೆಯೋದಕ್ಕೆ ಹೊರಟರು, ಅಲ್ಲಿ ಅನೇಕ ಸಾಂಸ್ಕೃತಿಕ ಸಂಗತಿಗಳು ನಮಗೆ ದೊರೆಯುತ್ತವೆ ಅಧ್ಯಯನ ಮಾಡೋದರಿಂದ. ನಾನು ಈ ರೀತಿಯ ಅಧ್ಯಯನಗಳನ್ನು ಮಾಡಿದೆ. ಜಾನಪದ ಅಧ್ಯಯನ ಅವರ ಇನ್ನೊಂದು ಆಸಕ್ತಿಯ ಕ್ಷೇತ್ರ. ನಾಡಿನ ಜನಪದ ಕಲೆಯನ್ನು ಅಧ್ಯಯನ ಮಾಡುತ್ತಾ ಅದರ ಬಗ್ಗೆ 11 ಕೃತಿಗಳನ್ನು ಅವರು ಇದುವರೆಗೆ ಹೊರತಂದಿದ್ದಾರೆ. ಕಥೆಗಳನ್ನು ಸಂಗ್ರಹಿಸಿದೆ, ಗೀತೆಗಳನ್ನು ಸಂಗ್ರಹಿಸಿದೆ. ಅದರ ಜೊತೆಗೆ ನಾನು ಅಲ್ಲಿಯ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಸಂಗತಿಗಳತ್ತನ್ನು ನಾನು ಮತ್ತು ಆಚರಣೆಗಳು, ನಂಬಿಕೆಗಳು, ಈ ನಿಟ್ಟಿನಲ್ಲೂ ನಾನು ಕೆಲಸ ಮಾಡಿದೆ. ಮತ್ತು ಮಲೆನಾಡು ಶೈವ ಒಕ್ಕಲಿಗರು ಅಂತ, ನಮ್ಮ ಭಾಗದಲ್ಲಿ ಆ ಸಮುದಾಯದಲ್ಲಿ ಒಂದು ಭಿನ್ನವಾದ ಸಂಸ್ಕೃತಿ ಇದೆ ಅಂತ ಅನ್ನೋದು ನನಗೆ ಕಂಡು ಬರ್ತಾ ಇತ್ತು. ಅದನ್ನು ನಾನು ಮೊದಲ ಬಾರಿ ಆ ಸಮುದಾಯದ ಒಂದು ಸಂಸ್ಕೃತಿಯನ್ನು ನಾನು ನನ್ನ ಪುಸ್ತಕದ ಮೂಲಕ ಪ್ರಕಟಿಸಿದೆ. ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಜಾನಪದ ನೆಲೆಗಳು, ಇಬ್ಬೀಡಿನ ಜನಪದ ಕಥೆಗಳು, ಜನಪದ ದೇವರ ಹಾಡುಗಳು, ಜನಪದ ಮಕ್ಕಳ ಹಾಡುಗಳು, ಜನಪದ ಅಡುಗೆ, ಜಾನಪದ ಭಿತ್ತಿ, ಜಾನಪದ ಆಂತರ್ಯ, ಹೀಗೆ ಅವರ ಕೃತಿಗಳು ವೈವಿಧ್ಯಮಯ ವಿಷಯಗಳತ್ತ ಬೆಳಕು ಚೆಲ್ಲಿವೆ. ವಿಮರ್ಶಾ ಸಾಹಿತ್ಯ, ಶಿಶು ಸಾಹಿತ್ಯ, ಆಧುನಿಕ ಸಾಹಿತ್ಯಗಳಲ್ಲಿ ಸಹ ಭಾನುಮತಿ ಅವರು ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಕನ್ನಡದಲ್ಲಿ ವರ್ತಮಾನ ಸಾಹಿತ್ಯ ಎಂಬುದು ಅವರು ಡಾಕ್ಟರೇಟ್ ಪಡೆದ ಸಂಶೋಧನಾ ಕೃತಿ. ಹಾಗೆ ಎರೆ ಕರಂ ಕಣ್ಗೆಡ್ಡ ಮಾದಳ್ ಅವ್ಯಾಜ ಸುಂದರಿ ಯಾ ಮನೋಜ ನಾರಿ. ಡಾಕ್ಟರ್ ಭಾನುಮತಿಯವರಿಗೆ ಕನ್ನಡ ಹಸ್ತಪ್ರತಿಗಳ ಅಧ್ಯಯನದಲ್ಲಿ ವಿಶೇಷ ಆಸಕ್ತಿ. ಕನ್ನಡ ಹಸ್ತಪ್ರತಿಗಳ ವರ್ಣನಾತ್ಮಕ ಸೂಚಿಗಳ 5 ಸಂಪುಟಗಳನ್ನು ಅವರು ಸಹಭಾಗಿತ್ವದಲ್ಲಿ ಹೊರತಂದಿದ್ದಾರೆ. ಜೊತೆಗೆ ವಿವಿಧ ಅಕಾಡೆಮಿ, ವಿಶ್ವವಿದ್ಯಾಲಯ ಹಾಗೂ ಸಂಸ್ಥೆಗಳ ವತಿಯಿಂದ ಜರುಗುವ ವಿಚಾರ ಸಂಕಿರಣಗಳಲ್ಲಿ ನಿರಂತರವಾಗಿ ಭಾಗವಹಿಸುತ್ತಾ ಪ್ರಬಂಧಗಳನ್ನು ಮಂಡಿಸುತ್ತಾ ಬಂದಿದ್ದಾರೆ.
ಅಧ್ಯಯನ ಮತ್ತು ಸಂಶೋಧನಾ ಕ್ಷೇತ್ರದಲ್ಲಿಯ ಡಾಕ್ಟರ್ ವೈಸಿ ಭಾನುಮತಿ ಅವರ ಕೆಲಸ ಅವರಿಗೆ ಹಲವಾರು ಪ್ರಶಸ್ತಿಗಳನ್ನು ತಂದುಕೊಟ್ಟಿದೆ. ಪಿಎಚ್ಡಿ ಮಹಾಪ್ರಬಂಧಕ್ಕೆ ಆ ನಿ ಉಪಾಧ್ಯೆ ಚಿನ್ನದ ಪದಕ, ಸಹ್ಯಾದ್ರಿ ಖಂಡ ಗ್ರಂಥಕ್ಕೆ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಶ್ರೇಷ್ಠ ವಾರ್ಷಿಕ ಗ್ರಂಥ ಬಹುಮಾನ, ಬತ್ತೀಸ ಪುತ್ಥಳಿ ಕಥೆ ಗ್ರಂಥಕ್ಕೆ ಬಿಎಂಶ್ರೀ ಪ್ರತಿಷ್ಠಾನ ಗ್ರಂಥ ಪ್ರಶಸ್ತಿ, ಪುಟ್ಟಮಲ್ಲಿಗೆ ಹಿಡಿತುಂಬ ಕೃತಿಗೆ ಕನ್ನಡ ಸಾಹಿತ್ಯ ಪರಿಷತ್ನ ದತ್ತಿ ಬಹುಮಾನ ಇತ್ಯಾದಿ. ಒಂದು ಭಾಷೆಯ ಸಾಹಿತ್ಯವನ್ನು ಶ್ರೀಮಂತಗೊಳಿಸಲು ಸಂಶೋಧನಾ ಕೃತಿಗಳು ಬಹಳ ಪ್ರಮುಖ ಪಾತ್ರ ವಹಿಸುತ್ತವೆ. ಈ ಹಿನ್ನೆಲೆಯಲ್ಲಿ ಕನ್ನಡ ಸಾಹಿತ್ಯ ಪ್ರಪಂಚ ತನ್ನ ಮೌಲ್ಯವನ್ನು ಹೆಚ್ಚಿಸಿಕೊಳ್ಳಲು ಡಾಕ್ಟರ್ ವೈ ಸಿ ಭಾನುಮತಿ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ.